ಸತ್ಯ ಧರ್ಮದ ಶಿವಲಾಲನೆ ತಾಂಡ ಗ್ರಾಮದಲ್ಲಿ ನೆಲೆದವನೇ ಸತ್ಯ ಧರ್ಮದ ಶಿವಲಾಲನೆ ತಾಂಡ ಗ್ರಾಮದಲ್ಲಿ ನೆಲೆದವನೇ ರಾಧಿಕೆಯೂ ನಿಮಗಾಗಿ ಕೃಪಯ ಮಾಡಲು ಬಾಸಾಗಿ ರಾಧಿಕೆಯೂ ನಿಮಗಾಗಿ ಕೃಪಯ ಮಾಡಲು ಬಾಸಾಗಿ ಬಾರೆಯವರ ನೀಡೆಯ ಬಾರೆಯವರ ನೀಡೆಯ ನಿನ್ನ ಭಕ್ತರನ್ನು ಕರುಣಿಸೆಯ ನಿನ್ನ ಭಕ್ತರನ್ನು ಕರುಣಿಸೆಯ ಶರಣು ಶಿವಲಾಲನೆ ಶರಣು ಶಿವಲಾಲನೆ ಶರಣು ಶಿವಲಾಲನೆ ಓಂ ನಮೋ ನಾಟರಾಜ ಲಲಿತ ಕಲೆಗಳ ತೇಜ ವರವ ನೀಡು ಶಿವನಾಥ ಓಂ ನಮೋ ನಾಟರಾಜ सरस्वतीय नमो विशालक्ष्मी महालक्ष्मी नमो पद्महस्त सरस्वतीय नमो विशालक्ष्मी महालक्ष्मी नमो नाडगीತೆಗೆ ಮುಕ್ತಿದಾತೆಗೆ ರಂಗಭೂಮಿಗೆ ನಮೋ ನಮೋ ನಾಡಗೀತೆಗೆ ಮುಕ್ತಿದಾತೆಗೆ ರಂಗಭೂಮಿಗೆ ನಮೋ ನಮೋ ಓಂ ನಮೋ ನಾಟರಾಜ ಲಲಿತ ಕಲೆಗಳ ತೇಜ ವರವ ನೀಡು ಶಿವರಾಜ ಓಂ ನಮೋ ನಾಟರಾಜ ಓಂ ನಮೋ ನಾಟರಾಜ ಓಂ ನಮೋ ನಾಟರಾಜ ಓಂ ನಮೋ ನಾಟರಾಜ
ದುಷ್ಟರ ಸಂಹಾರ ಮಾಡಿ ಸೃಷ್ಟರನ್ನು ರಕ್ಷಣೆ ಮಾಡೋ ಮಹಾ ತಾಯಿಯಮ್ಮ ನೀನು. ಅಂದಿನ ರಾಕ್ಷಸನ ಸಂಹಾರ ಮಾಡಿದಂತೆ ಈ ಕಲಿಯುಗದ ರಾಕ್ಷಸರ ಸಂಹಾರಕ್ಕಾಗಿ ಒಬ್ಬ ಮುತ್ತಿನಂಥ ಮಗನನ್ನು ನನ್ನ ಮಡಿಲಲ್ಲಿ ಕರುಣಿಸಿಕೊಡು ಅಂತ ನಾನಿಲ್ಲಿ ಶರಗುಟ್ಟಿ ಬೇಡಿಕೊಳ್ಳುವೆ ಶರಗುಟ್ಟಿ ಬೇಡಿಕೊಳ್ಳುವೆ. ಪತಿವತಿಯಾದ ನೀನು ಈ ಪರಾಶಕ್ತಿ ಪರಮೇಶ್ವರಿ ಪೂಜೆ ಮುಗಿಸಿದೆಯಾ? ಮುಗೀತು, ಬನ್ನಿ ಸ್ವಾಮಿ. ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವರಂತೆ. ಎದ್ದೇಳು ಜಯ, ಎದ್ದೇಳು. ಸದಾ ಜಯದ ಹಾದಿಯನ್ನೇ ಬಯಸುತ್ತಿರುವ ನಿನ್ನ ಕನಸು ನನಸಾಗಲಿ. ಕುಸುಮದಂತಿರುವ ನಿನ್ನ ತಮ್ಮಂದಿರ ಬಾಳು ಹಸನಾಗಲಿ. ನಿನ್ನ ಭಕ್ತಿಯಿಂದ ಹಸನಾಗಿ ಈ ಮನೆಯ ಕೀರ್ತಿ ಬೆಳಗಲಿ. ಎಂಥ ಶಕ್ತಿಯುಕ್ತ ಆಶೀರ್ವಾದ ಮಾಡಿದ್ರಿ ನೀವು. ನಿಮ್ಮಿಂದ ಇಂಥ ಆಶೀರ್ವಾದ ಪಡೆದುಕೊಂಡು ನಿಮ್ಮ ಕೈ ಹಿಡಿದ ನಾನೇ ಭಾಗ್ಯಶಾಲಿ. ಹೇಳಿ ಸ್ವಾಮಿ, ನಿಮ್ಮದೇನೇ ಕಟ್ಟಾಜ್ಞೆ ಇದ್ದರೂ ಕೂಡ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಾನು ನಡೆಸಿಕೊಡುವೆ. ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳು ಹಸನಾಗಲಿ ಎಂದು ಮರೆತು ತಮ್ಮಂದಿರ ಬಾಳು ಹಸನಾಗಲಿ ಎಂದು ಉಚ್ಚರಿಸಿ ಮರ್ತದೆಲ್ಲವನ್ನು ನೆನಪಿಸಿಕೊಂಡು ಬಿಟ್ಟೆ. ಸ್ವಾಮಿ ಅಂದ್ರಿ ಏನ್ರಿ ನಿಮ್ಮ ಮಾತಿನ ಅರ್ಥ? ಭವ್ಯ ಭಾರತದ ಶ್ರೀಗಂಧದ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳನ್ನು ತನ್ನ ಒಡಲಿನಿಂದ ಬಿರಿದು ವಂಕಳ ಹುರಿ ಕಿತ್ತಿದಾಗ ಚಟ್ಟನೆ ತೀರಿದ ತಪ್ಪಳದಲ್ಲಿ ಆಗ ಹಾರಿ ಹೋದದು ತಾಯಿಯ ಪ್ರಾಣ. ಅಲ್ಲಿಂದ ಬೆಳೆಸಿದ ನನ್ನಪ್ಪ ರೈಲಿನಲ್ಲಿ ಪ್ರಯಾಣ. ಆ ನಂತರ ಹೇಳಿ ಸ್ವಾಮಿ, ಆ ನಂತರ ಏನಾಯ್ತು ಅಂತ ಹೇಳಿ. ರೈಲಿನಲ್ಲಿ ಕಳಚಿ ತುಂಡರಿಸಿ ಬಿದ್ದಿತ್ತು ಅಲ್ಲಿ ನನ್ನಪ್ಪ. ಹಾಗಾದ್ರೆ ಮುಂದೆ ಆ ಅವಳಿ ಮಕ್ಕಳ ಗತಿ ಏನಾಯ್ತು? ನನ್ನ ಗೆಳೆಯನೊಬ್ಬ ನಾನು ಶಾಲೆಯಿಂದ ಬರುವಾಗ ಅದರಲ್ಲಿ ಒಂದು ಮಗುವನ್ನು ತಂದು ನನಗೊಪ್ಪಿಸಿದ. ಈಗ ಅವನೇ ಈ ಶಾಂತಿಪುರದ ಕ್ರಾಂತಿವೀರ. ಅವನೇ ಕ್ರಾಂತಿವೀರ. ಹಾಗಾದ್ರೆ ಇನ್ನೊಬ್ಬ ನನ್ನ ಮೈದುನ ವೀರ ಈಗ ಎಲ್ಲಿದ್ದಾನೆ? ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿದಾನೋ ಅದು ನನಗೊಂದು ತಿಳಿದಿಲ್ಲ ಜಯ. 20 ವರ್ಷಗಳ ಕಾಲ ಇದೇ ಚಿಂತೆಯಲ್ಲಿ ಬಳಲುತ್ತಿದ್ದೇನೆ. ಅವನು ಜೀವಂತವಾಗಿದ್ದರು ನನ್ನ ಸಾವಿನ ಕೆಳಗಾಲಕ್ಕಾದರೂ ನನ್ನ ಕೈ ಸೇರಲೆಂದು ಈ ದೇವಿಗೆ ಬೇಡಿಕೊಳ್ಳುತ್ತಿದ್ದೇನೆ ಜಯ. ಈ ದೇವಿಗೆ ಬೇಡಿಕೊಳ್ಳುತ್ತಿದ್ದೇನೆ. ನಿಮ್ಮ ಧರ್ಮ ನಿಷ್ಠೆ ನಿಲುವಿಗೆ ಮೆಚ್ಚಿ ಆ ತಾಯಿ ಖಂಡಿತವಾಗ್ಲೂ ಒಂದು ಗುಡಿ ತೀರುತ್ತಾಳೆ. ಇಲ್ಲಿ ಬನ್ನಿ, ಬಾಜಾರದಿಂದ ಬೇಸರವಾಗಿ ಬಂದಂತೆ ಕಾಣುತ್ತದೆ. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವರಂತೆ. ನಿನ್ನ ಮಾತು ನಿಜ ಜಯ, ನಿಜ. ಮಹದಾಯಿ ಕಳಸ ಬಂಡೂರಿ ನದಿ ಜೋಡಣೆಗೆ ನಮ್ಮೆಲ್ಲ ರೈತರು ಕೂಡಿಕೊಂಡು ರಾಜ್ಯದತ್ತ ಬಂದ್ ಕರೆ ಮಾಡಿ ಹೋರಾಟ ಕೇಳಿದ್ದಾರೆ. ಹೀಗಾಗಿ ರೇಟ್ ಇಲ್ಲದ ಮಾರ್ಕೆಟು, ಜನಸಂಧಾನವಿಲ್ಲದ ಬಿಕೋ ಎನ್ನುತ್ತದೆ. ರೈತ ತಂದಿಳಿಸಿದ ಈರುಳ್ಳಿ ತೊಗರಿ ಬೆಲೆ ನೆಲ ಕಚ್ಚಿ ಹೋಗಿದೆ ಜಯ, ನೆಲ ಕಚ್ಚಿ ಹೋಗಿದೆ. ಮಾರಾಟವಾಗದೆ ಈರುಳ್ಳಿ ಕೊಳೆತಿ ಹೋಗಿರುವೆ, ತೊಗರಿಗೆ ಹುಳ ಅಂಟಿಕೊಂಡಿರುವೆ. ಹೀಗಿದ್ದಾಗ ಏನು ಮಾಡುವುದು?
ಏನ್ ಮಾಡುವುದು? ರೈತನ ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ? ಆಗುವುದು ಯಾವಾಗ? ಮೊದಲೇ 2 ವರ್ಷ ಬರಗಾಲ ಬಿದ್ದಿದೆ. ಅಂಥದ್ರಲ್ಲಿ ಈ ರೈತ ಬೆಳೆದಿರುವ ಅಲ್ಪ ಸ್ವಲ್ಪ ಬೆಳೆ ಕೂಡ ಹಾಳಾಗಿ ಹೋದ್ರಿ. ಈ ರೈತರ ಕಷ್ಟ ಕೇಳಿ ತೀರದಂತ ಆಗುವುದು ಸ್ವಾಮಿ. ಅದಕ್ಕಾಗಿ ಜಯಶ್ರೀ ಈಗ ನಡೆದಿದೆ ಮಹತಾಯಿಯ ಮಹಾಯುದ್ಧ. ಈ ಯುದ್ಧಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಪ್ಪಂದ ನೀಡಿದರೆ ಮಾಡದೆ ಹೋದ್ರೆ ಆ ನೀರಿಗಾಗಿ ರಕ್ತಪಾತವೇ ಹರಿದು ಹೋಗುತ್ತದೆ. ರೈತರೆಲ್ಲರೂ ಒಕ್ಕಟ್ಟಿನಿಂದ ಬಿಕ್ಕಟ್ಟನ್ನು ಎದುರಿಸಲು ಸಿದ್ಧರಾಗಿ ನಿಂತಿದ್ದಾರೆ. ಸಿದ್ಧರಾಗಿ ನಿಂತಿದ್ದಾರೆ. ಹಾಗಾದ್ರೆ ನರಗುಂದದ 2ನೇ ಬಂಡಾಯದ ಚಳವಳಿಯನ್ನು ಮಹಾದಾಯಿ ನೀರು ಬರುವವರೆಗೂ ನಿಲ್ಲಿಸೋದಿಲ್ವಾ? ಹಾಗಿದ್ರೆ ಈ ಮಹದಾಯಿ ನದಿ ನೀರು ಬರುಗೂ ನಿಲ್ಲುವುದೇ ಇಲ್ಲ. ಈ ರೈತರ ಹೋರಾಟ ನಿಂತ ನೀರಲ್ಲ ಜಯ, ಹರಿಯುವ ನದಿ ಇದ್ದಂತೆ. ಒಂದು ವೇಳೆ ಆಲದ ಮರವನ್ನು ಅಳಿಗಾಡಿರಬಹುದು, ಆದರೆ ಈ ರೈತ ನಿಲ್ಲುವುದನ್ನು ಅಳಿಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಜಯ, ಯಾರಿಂದಲೂ ಸಾಧ್ಯವಿಲ್ಲ. ಸರಿ, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಸರಿ, ತುಂಬಾ ಹೊತ್ತಾಗಿದೆ, ಬನ್ನಿ ಬಿಸಿ ಬಿಸಿ ಪ್ರಸಾದ ಸ್ವೀಕಾರ ಮಾಡೋರಂತೆ. ನಿಲ್ಲೇ ನನ್ನ ಮುದ್ದಿನ ಅರಗಿಣಿ. ಯಾಕ್ರಿ? ಅಡಕಿ ಕಡೆದರೆ ಹೋಯ್ತು, ಮಡಕಿ ಹೊಡೆದರೆ ಹೋಯ್ತು. ಅಡಕಿ ಕಡೆದರೆ ಹೋಯ್ತು, ಮಡಕಿ ಹೊಡೆದರೆ ಹೋಯ್ತು. ಈ ಪ್ರೀತಿ ಎಂಬ ಬೆಟ್ಟ ಬಯಲಲ್ಲಿ ಈ ಮನ ಹಂದನಿಸ್ಕೊಡು ಬಾ. ಬಂದ್ ಕೂಡ್ಲೆ ಕಾಟ ಜಾಸ್ತಿ ಆಗ್ಲಿಲ್ಲ ನಿಮ್ದು? ಯಾಕ ತಾಯನೇ ನೀರಾಗಣೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಭೂಮಿ ತಾಯನೇ ನೀರಾಗನೆ, ಭೂಮಿ ತಾಯನೇ ನೀರಾಗನೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಹೇ ಜ್ಯೋತಿ, ಹೇ ನಾಟಿ, ಕನ್ನ ಕಂದೆ ಕೊಂಚದಂಗಾಗಿ ನಾ ದೂರವಿದ್ದೆ, ಹುಟ್ಟಿ ನೀನು ಒಂದೇ ಕೊಂದೆ ಪ್ರೀತಿ ನನ್ನದಾಗಿ ಸಲ್ಲಾಪದಲ್ಲಿ. ಭೂಮಿ ತಾಯನೇ ನೀರಾಗನೆ, ಭೂಮಿ ತಾಯನೇ
ಸಾಕನೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ ಕಣ್ಣನೋಟ ಆಸೆ ತಂದೆ ನಿನ್ನ ಸಹವಾಸ ಸೇರಿದಂತೆ ನನ್ನ ನೀನು ನಿನ್ನ ನಾನು ನಂಬಿ ಬೆಳೆಯೋಣ ಹೂವಂತಿರಂತೆ ಭೂಮಿ ತಾಯನೇ ನೀ ಸಾಕನೆ ಭೂಮಿ ತಾಯನೇ ನೀ ಸಾಕನೆ ಯಾಕೋ ಏನೋ ನಾನು ಮೆಚ್ಚಿದೆ ಸರಿ ಬರ್ತೀರಾ ಪ್ರಸಾದಕ್ಕೆ? ಜಯ, ತಮ್ಮ ಬಂದ ನಂತರ ಎಲ್ಲರೂ ಒಟ್ಟಿಗೆ ಮಾಡೋಣ. ಮುಖ್ಯವಾಗಿ ಅರ್ಪಿಸಿದ ಚಕ್ಕಡಿ ರೇಸಿಗಂತ ನನ್ನ ಮೈದುನ ಹೋಗಿದ್ದಾನೆ. ಇಷ್ಟರಲ್ಲಿ ಬಂದರೂ ಬರ್ಬೋದು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ರಾಜರಾಜ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹಾ ಅಣ್ಣ, ಅತಿಗೆ ಬಾತಮ್ಮ, ಈಗ ಬಂದೇನಪ್ಪ ಜಾತ್ರೆ ಮುಗಿಸ್ಕೊಂಡು? ಹೌದಣ್ಣ, ಈಗಲೇ ಬಂದೆ ಅಣ್ಣ, ಈಗಲೇ ಬಂದೆ. ಏನಿದಲ್ಲ ಓ ತಮ್ಮ, ನಿನ್ನ ಕೈಯಲ್ಲಿ ಬೆಳ್ಳಿ ಕಪ್ಪು ಬಂಗಾರದ ಕಡೆ. ಅಣ್ಣ, ಇದೆಲ್ಲ ಆ ಚಕ್ಕಡಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಂತ ಬಹುಮಾನ ಅಣ್ಣ. ಅಂದ್ರೆ ಏನಪ್ಪ ಮೈದುನ, ಎಲ್ಲರ ಚಕ್ಕಡಿಯನ್ನು ಸೋಲಿಸಿ ನಿನ್ನ ಚಕ್ಕಡಿಯನ್ನು ಮುಂದೆ ಬಂದಿತ್ತೇನು? ಹೌದು ಅತ್ತಿಗೆ, ಹೌದು. ಸುಖದ ಸುಪ್ಪತ್ತಿಗೆಯಲ್ಲಿ ಈ 75 ಹಳ್ಳಿಗಳೆಲ್ಲ ನನ್ನ ದಿನದಲ್ಲಿವೆಂದು ಕೊಬ್ಬಿನಿಂದ ಮೆರೆತಿರುವ ಆ ದೇವೆಗಳು ಎತ್ತುಗಳಿಗೆ ಮತ್ತು ನನ್ನ ಎತ್ತುಗಳಿಗೆ ನೇರ ಓಟ ನಡೆದಾಗ ನನ್ನ ಚಕ್ಕಡಿಯೊಂದು ಕೀಲನ್ನು ತೆಗೆದು ನನ್ನ ಚಕ್ಕಡಿ ಬೀಳುವಂತೆ ಮಾಡಿದರು. ಆದರೆ ಈ ಕೆಚ್ಚೆದ ಕ್ರಾಂತಿ ವೀರ ಅತ್ತಿಗೆ, ಈ ನಿನ್ನ ಮೈದನು ಚಟ್ಟನ ತಳಗೆ ಜಿಗಿದು ಬಿದ್ದು ಆ ಕಿಲ್ಲನ್ನು ಗಾಲಿಗೆ ಜೋಡಿಸಿಕೊಂಡು ರಾಯಣ್ಣ ಎಂಬ ಎತ್ತಿನ ಡುಬ್ಬ ಚಪ್ಪರಿಸಿದಾಗ ಆಗ ನನ್ನ 2 ಎತ್ತುಗಳು 10 ಸೆಕೆಂಡಿನಲ್ಲಿ ಆ ಮುತ್ತಿನ ಮಾರ್ಗ ಮುಟ್ಟಿ ಈ ಪ್ರಥಮ ಸ್ಥಾನ ಪಡೆದೇ ಬಿಟ್ಟೆ, ಹೊತ್ತಿಗೆ ಗೆದ್ದೆ ಬಿಟ್ಟೆವಿ. ಸಂತೋಷ ಸಹೋದರ, ಸಂತೋಷ. ನೀನು ನನಗೆ ತಮ್ಮನಾಗಿ ಜನಿಸಿ ಬಂದದ್ದು ನನಗೆ ತುಂಬಾ ಸಂತೋಷವಾಯಿತು. ಬಾರಪ್ಪ ಬಾ. ಸಹೋದರ, ಅಣ್ಣ, ಏನಿದು ನಿನ್ನ ಕೊರಳಲ್ಲಿ ಮಿಂಚುವ ತಾಯಿತ? ಎಷ್ಟು ದೊಡ್ಡದಾಗಿದೆ ಅಣ್ಣ. ಇದೊಂದು ವಿಚಿತ್ರ ಸಂಗತಿ ಅಣ್ಣ. ಆ ದುರಂಕೌರಿ ಸಾವುಕಾರ ತನ್ನ ಎತ್ತುಗಳ ಸೋತು ಮತ್ತಿನಲ್ಲಿ ಅದೇ ಶೇಡನ್ನು ಗುರಿ ಮಾಡಿಕೊಂಡು ಅಂದೇ ಸಾಯಂಕಾಲ ನಡೆದ ಕುಸ್ತಿ ಸ್ಪರ್ಧೆಯಲ್ಲಿ ತನ್ನ ಬಲಗೈ ಬಂಟನಾದ ವೀರಮಲ್ಲನಿಂದ ನನ್ನ ಹೆಸರುಗೊಂಡು ಕಡೆಯ ಕುಸ್ತಿಗೆ ಬರಬೇಕೆಂದು ಕಣಕ್ಕೇನೆ ರಣಕಳೆ ಉದಿಸಿ ನನಗೆ ಸಡ್ಡು ಹೊಡಿಸಿದಣ್ಣವ. ಹೌದೇ? ಆಗ ನೀನೇನು ಮಾಡಿದ್ಯೋ ಅಣ್ಣ? ಆಗ ಆ ನನ್ನ ವೀರಭದ್ರಂಗಿಯನ್ನು ಸ್ಮರಿಸಿಕೊಂಡು ಅಣ್ಣ ಅತಿಯಾದ ನೀವಿಟ್ಟ ಕೈ ತುತ್ತು ನೆನೆದುಕೊಂಡು ಆ ಸೇಡಿಗೆ ಪ್ರತಿ ಸೇಡಂಬಂತೆ ಸಡ್ಡು ಹೊಡೆದು ತಕ್ಷಣ ಕಣಕ್ಕೆ ನುಗ್ಗಿ ಆ ಮಲ್ಲ ಬಗ್ಗೆ ನನ್ನ ಕೈ ಹಿಡಿಯುವಷ್ಟರಲ್ಲಿ ಆ ವೀರಮಲ್ಲ ಸೋಲನ್ನು ಅಡಗಿಸಿ
ಅವನ ಎದೆ ಮೇಲೆ ಕಾಲಿಟ್ಟು ಈತ ಪಡೆದುಕೊಂಡೆ ನಾಯಿ ನಿನ್ನ ಸಹೋದರ. ಬಪ್ಪರೆ ಕ್ರಾಂತಿ ವೀರ ಬಪ್ಪರೆ, ಈ ಶಾಂತಿ ಎಂಬ ಸೂರ್ಯನಗರದಲ್ಲಿ ರೈತನ ಕರೆ ಜಗವೆಲ್ಲ ಸಕ್ಕರೆ ಎಂಬುದನ್ನು ಮರೆತು ನಾವೇ ಪುಣ್ಯರೆಂದು ಚೆಂಡು ಮೆರೆಯುತ್ತಿದ್ದ ಆ ಪುಣ್ಯರಿಗೆ ತಕ್ಕ ಪಾಠ ಕಲಿಸಿಬಿಟ್ಟೆ. ಆದರೆ ನ್ಯಾಯವೇ ನನ್ನ ಉಸಿರೆಂದು ಬದುಕಿ ಬಾಳಿ ಈ ಶಾಂತಿಪುರಕ್ಕೆ ಭಂಗ ತರದೆ ನನಗೂ ತಲೆ ಎತ್ತಿ ಬದುಕುತ್ತೇನೆ ಎಂದು ನನಗೆ ಮಾತು ಕೊಡಪ್ಪ, ನನಗೊಂದು ಮಾತು ಕೊಡು. ಅಣ್ಣ ಒಂದೇ ಕಣ್ಣ, ಈ ನಿನ್ನ ತಮ್ಮ ನಿನಗಾಗಿ 1000 ಮಾತನಾದರೂ ಹೇಳೋಣ, ನಾನು ನಡೆಸಿಕೊಡ್ತೀನಿ. ನಿತ್ಯ ಬೆಳಗುವ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಪಂಚಮಹಾಭೂತಗಳ ಸಾಕ್ಷಿಯಾಗಿ, ಆ ಶ್ರೀರಾಮಚಂದ್ರನಿಗೆ ಮಾತು ಒಂದೇ ಎಂಬಂತೆ ಈ ನಿನ್ನ ತಮ್ಮನ ಮಾತು ಒಂದೇ ಅಣ್ಣ, ಒಂದೇ. ಕನ್ನಡದ ನೆಲ ಜಲದ ವಿಷ ಬಗ್ಗೆ ಯಾವನಾದರೂ ವಿಷ ಬೆರೆಸಿ ಅದನ್ನು ಪರಕ್ಕಿನ ಸತ್ತಾಗಿಸಲು ಮುಂದಾದರೆ ನಾನು ಪರಶುರಾಮನಾಗಿ ಕೊಳ್ಳೇಡು ಅವರ ಕಾಲನ್ನು ಕತ್ತರಿಸಿ ಬಿಡ್ತೇನೆ. ಬಡವರ ಆಸ್ತಿ ನುಂಗಿ ಸುಮಂಗಲ ರಂಗ ಸುಖ ಬಯಸಿದ ಈ ಶಾಂತಿಪುರಕ್ಕೆ ಅಶಾಂತಿ ಮಾಡಿದವರನ್ನು ಅವರ ರುಂಡ ಆರಿಸಿ ಅವರ ರಕ್ತ ಕುಡಿತೀನಿ. ಸತ್ಯ ನ್ಯಾಯಕ್ಕೆ ತಲೆಬಾಗಿ ನಿನ್ನ ಹೆಸರು ತರದಿದ್ದರೆ ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ. ಇದು ನಿನ್ನ ಪಾದದಾಣೆಗೂ ಸತ್ಯ, ನಾ ಸತ್ಯ. ಎದ್ದೇಳು ಸಹೋದರ, ಎದ್ದೇಳು. ನೀನು ನನಗೆ ತಮ್ಮನಾಗಿ ಜನಿಸಿ ಬಂದದ್ದು ನನಗೆ ಯಾವ ಜನ್ಮದ ಪುಣ್ಯವೋ ನಾ ಕಾಣೆ. ನೀನು ಗೆದ್ದ ಬಂದ ಸಂದರ್ಭದಲ್ಲಿ ಎದೆಯುಬ್ಬಿಸಿ ಆಡು ಬಾ ನನ್ನೊಂದಿಗೆ. ದಿನವೋ ದಿನವೋ ಕೈಯಲ್ಲವೇ ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೋ ದಿನವೋ ಚೈತ್ರವೇ ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದೋ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಸುಲಭೆಯನೇ ಏರಿದರು ನಗುವಿನ ಬಲವು ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಣುಗಳೇ ಕೊಡೆಯಾಗಲಿ ಕಣ್ಣಿನ ಹಣೆಯಲ್ಲೇ ಹೃದಯಕ್ಕೆ ಹೋಗಲೇ. ನಮ್ಮ ಮನೆಯಲ್ಲಿ ದಿನವೋ ದಿನವೋ ಕೈಯಿರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಗಿದೆ ಇಲ್ಲಿ ಮಬ್ಬು ಹರಳಿದರೆ ಹೂವಿಗೆ ಸಾವಿರ ವರ್ಷವೇ. ನಮ್ಮ ಬಂದ ಸ್ವರ್ಗದ ನಾಚುವ
ವರ್ಷವೇ ಒಂದೆರಡು ಇರಬಹುದು ನೋಟಗಳೊಂದೇ ಇಲ್ಲವೇ ರೂಪಗಳು ಎರಡೆರಡು ಹೃದಯ ಒಂದೇ ಇಲ್ಲವೇ ಈ ಜೀವನ ಸಂಜೀವಿನಿ ಕನ್ನಡಾಶಯ ಇದು ಶುಭಾಶಯ la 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 la